ಮೊದಲ ಚುನಾವಣೆಯಲ್ಲಿ ನಿಂತು ಮೊದಲ ಚುನಾವಣೆಯಲ್ಲಿ ಗೆಲ್ಲೋದು ಗೆದ್ದು ಇಡೀ ರಾಜ್ಯ ಯಾರಪ್ಪ ಈ ಧೀರಜ್ ಮುನಿರಾಜು ಅಂತ ನೋಡ್ತಾರ ಮಾಡಿದ್ರಿ ನೋಡ್ತಾ ಇದ್ದಾರೆ. ಧೀರಜ್ ಮುನಿರಾಜು ವಿಜನ್ ಇರೋ ವ್ಯಕ್ತಿ, ನಾನಾಗಲೇ ಹೇಳಿದೆ ಪದೇ ಪದೇ ಒಂದು ಪಿಚ್ ಮಾಡ್ತೀನಿ, ಬಿಕಾಸ್ ಆಫ್ ಒಬ್ಬ ಶಾಸಕಾಗಿ ಏನು ಮಾಡ್ಬೋದು ಏನೇನು ಮಾಡಬೇಕು ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಕೂತಿರೋದಿಲ್ಲಿ. ನರೇಂದ್ರ ಮೋದಿ ಬಗ್ಗೆ ಮಾತಾಡ್ತಿದ್ರಿ, ಮೋದಿ ಅವ್ರು ಹಿಂಗೆ ನೀವು ಕಾಲೇಜ್ ಡೇಸಲ್ಲಿ ಯು ಎಸ್ಗೆ ಹೋದಾಗ ಅಲ್ಲಿ ರೆಸ್ಪಾನ್ಸ್ ಹೆಂಗಿತ್ತು, ಇವಾಗ 9 ವರ್ಷದಲ್ಲಿ ಏನಾಗಿದೆ ಅಂತ. ಮತ್ತೆ ಅವಕಾಶ ಕೊಡಬೇಕಾ ಬಿ ಜೆ ಪಿಗೆ ದೇಶ ಜನ? ನೂರಕ್ಕೆ 100 ಈಸ್ ದಿ ಓನ್ಲಿ ಪರ್ಸನ್ ಹೂ ಕ್ಯಾನ್ ಸ್ಟ್ಯಾಂಡ್ ಇನ್ ದಟ್ ಆರ್ ಸಿಟ್ ಇನ್ ದಟ್ ಸೀಟ್ ಆ್ಯಂಡ್ ಟೇಕ್ ದಿಸ್ ಕಂಟ್ರಿ ಫಾರ್ವರ್ಡ್. ದೇಶವನ್ನು ಮುನ್ನಡೆಸ್ಕೊಂಡು ಹೋಗೋಕ್ಕೆ ಇವತ್ತಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ನಾವೆಲ್ಲ ಅವ್ರ ಕೈಗೆ ಕೊಡ್ಬೋದು ಅನ್ನೋ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇದೆ ಸರ್. ಸರ್, ಈಗ ಒಂದು ಬೇಸಿಕ್ ಏನಂದರೆ, ಜನ ಇವತ್ತು ನನಗೆ ಓಟ್ ಏನಕ್ಕೆ ಕೊಟ್ಟಿದ್ದಾರೆ ಅಂತ ಬೇಸಿಕ್ ನಾನು ಅರ್ಥ ಮಾಡ್ಕೊಂಡಿರೋದು. ಐ ಆಮ್ ನಾಟ್ ಟಾಕಿಂಗ್ ಅಬೌಟ್ ಸಿವಿಕ್ಸ್ ಹಿಸ್ಟ್ರಿ, ಇದೆಲ್ಲ ಏನಿಲ್ಲದೆ ಕಾನ್ಸ್ಟಿಟ್ಯೂಷನ್ ಈಸ್ ಆಲ್ವೇಸ್ ದೇರ್, ಐ ರೆಸ್ಪೆಕ್ಟೆಡ್. ನೋಡಪ್ಪ, ನೀನು ನನ್ನ ಪ್ರತಿನಿಧಿ ಆಗು, ನಿನ್ನ ಕೆಲಸ ಕಾರ್ಯ ಬಿಟ್ಟು ನಮ್ಮ ಕೆಲಸ ಅಂತ ಮಾಡು. ನಮಗೆ ಮಾಡೋಕ್ಕೆ ಬೇರೆ ಕೆಲಸ ಇಡೋದ್ರಿಂದ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳ ಕೆಲಸವನ್ನು ನೀನು ನನ್ನ ಪರವಾಗಿ ನನ್ನ ಮತಕ್ಷೇತ್ರಕ್ಕೆ ನೋಡುವಂತ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಮ್ಮ ಇಡೀ ದೇಶವನ್ನು ಮುನ್ನಡೆಸ್ಕೊಂಡು ಹೋಗೋಕ್ಕೆ ಬ್ಲೈಂಡ್ಲಿ ನಮ್ಮ ರೈಟ್ಸ್ ಯಾರಿಗಾದ್ರೂ ಕೊಡ್ಬೋದು ಅಂದರೆ ಕೇವಲ ನರೇಂದ್ರ ಮೋದಿ ಅವರು, ಬೇರೆ ಯಾರನ್ನಾದರೂ ನಮ್ಗೆ ಕೊಡೋಕ್ಕಿದೆಯಾ ಸರ್ ಇವತ್ತು? ನೀವು ಹೇಳಿ, ಒಂದು ಪಕ್ಷ ಒಬ್ಬ ವ್ಯಕ್ತಿ ಯಾರಾದರೂ ಈ ದೇಶವನ್ನು ಸಮರ್ಥಕವಾಗಿ ಇವತ್ತು ಮುನ್ನಡೆಸ್ತಾ ಇರುವಂಥ ಪಕ್ಷ ಭಾರತೀಯ ಜನತಾ ಪಕ್ಷ. ಅದರ ನಾಯಕತ್ವನ ಹೊಂದಿರುವಂಥದ್ದು ಶ್ರೀಯುತ ನರೇಂದ್ರ ಮೋದಿಜಿಯವರು. ಆ ನಾಯಕತ್ವವನ್ನು, ಆ ಪಕ್ಷವನ್ನು 100ಕ್ಕೆ 100 ಜನ ಬೆಂಬಲಿಸ್ತಾರೆ ಸರ್.